ನಮ್ಮನ್ನು ಅಗಲಿದ್ದಾರೆ ಅನ್ನುವಂಥ ಸುದ್ದಿ ಬಂದಿದೆ. ಕಳೆದ ಹಲವಾರು ದಿವಸಗಳಿಂದ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದರು. ಐ ಸಿ ಯುದಲ್ಲಿ ಹಲವಾರು ವಾರಗಳಿಂದ ಇದ್ದರು. ಅವರು ಭಾರತ ದೇಶದ ಸಾರಸ್ವತಿಕ ಲೋಕದಲ್ಲಿ ಮಿನುಗುವ ತಾರೆ. ಕಾಲಾತೀತವಾಗಿ ಗಾನಸ್ವರವನ್ನು ಶ್ರೀಮಂತಗೊಳಿಸಿತು. ಅವರ ಹಾಡುಗಳು ಕೇವಲ ಸಿನಿಮಾಕ್ಕೆ ಸೀಮಿತವಾಗಿರಲಿಲ್ಲ. ಭಜನೆಗಳು, ದೇವರ ಸ್ಮರಣೆಯ ಹಾಡುಗಳು, ದೇಶಭಕ್ತಿಯ ಹಾಡುಗಳು, ಏ ಮೇರೆ ವತನ್ ಕೆ ಲೋಗೊ ಹಾಡು ಹಿಮಾಲಯದಷ್ಟೇ ಚಿರಸ್ಥಾಯಿಯಾಗಿ ಉಳಿದಿದೆ. ಇವತ್ತಿಗೂ ಕೇಳಿದರೆ ಕಣ್ಣಲ್ಲಿ ನೀರು ಬರ್ತದೆ, ದೇಶಭಕ್ತಿ ಉಕ್ಕಿ ಹರಿತದೆ. ಅಷ್ಟು ಪ್ರೇರಣಾದಾಯಕವಾಗಿರುವಂಥ ಅವರ ಧ್ವನಿ ಮತ್ತು ಹಾಡುಗಾರಿಕೆ. ಸಾವಿರಾರು ಹಾಡುಗಳನ್ನು ಹಾಡಿದ್ದಾರೆ. ಎಲ್ಲಿವರೆಗೂ ಈ ಭೂಮಿ ಮೇಲೆ ಸಂಗೀತ ಇರ್ತದೋ, ಎಲ್ಲಿವರೆಗೂ ಈ ಭೂಮಿ ಮೇಲೆ ಹಾಡುಗಾರಿಕೆ ಇರ್ತದೋ ಅಲ್ಲಿವರೆಗೂ ಲತಾ ಮಂಗೇಶ್ಕರ್ ಅವರು ಎಲ್ಲರ ಮನದಲ್ಲಿ, ಹೃದಯದಲ್ಲಿ ಅವರ ಸ್ಥಾನ ಇರ್ತದೆ, ಅವರ ಹೆಸರು ಚಿರಸ್ಥಾಯಿಯಾಗಿರ್ತದೆ. ಲತಾ ಮಂಗೇಶ್ಕರ್ ಅವರು ಕನ್ನಡದಲ್ಲೂ ಕೂಡ ಹಾಡಿದ್ದಾರೆ, ಕನ್ನಡದ ನೆಂಟು ಕೂಡ ಇತ್ತು. ಅವರ ಕನ್ನಡದ ಹಾಡುಗಳು ಅಷ್ಟೇ ಪ್ರಸಿದ್ಧವಾಗಿದ್ದಾರೆ. ಹೀಗಾಗಿ ನಮ್ಮೆಲ್ಲರಿಗೂ ಕೂಡ ಅಪಾರವಾದಂಥ ದುಃಖ ಆಗಿದೆ. ನಮ್ಮ ಭಾರತದ ಕೋಗಿಲೆ ಇವತ್ತು ಹಾಡನ್ನು ನಿಲ್ಲಿಸಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ದುಃಖದ ಸಂಗತಿ. ನಮ್ಮ ಇವತ್ತಿನ ಪೀಳಿಗೆ ಅವರ ಹಾಡನ್ನು ಕೇಳ್ಕೊಂಡು ನಾವೆಲ್ಲ ಬೆಳೆದವರು. ಹೀಗಾಗಿ ಇಡೀ ಭಾರತ ದೇಶ ದುಃಖದಲ್ಲಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬ ವರ್ಗಕ್ಕೆ ಈ ದುಃಖ ಭರಿಸುವಂಥ ಶಕ್ತಿ ಸಿಗಲಿ. ಅವರು ಸಾರಸ್ವತ ಲೋಕದ ಅವರ ಒಂದು ಏನು ಅವರು ತಾರೆ ಇದ್ದಾರೆ, ಅದು ಸದಾ ಕಾಲ ಮಿಣುಗುತ್ತಾ ಇರಲಿ. ಪ್ರತಿಯೊಂದು ಕ್ಷಣ ಭಾರತದಲ್ಲಿ ಅವ್ರ ಹಾಡು ಎಲ್ಲಾದರೂ ಭಜಿಸ್ತಾ ಇರ್ತದೆ. ಹೀಗಾಗಿ ಪ್ರತಿಯೊಂದು ಕ್ಷಣವೂ ಕೂಡ ಲತಾ ಮಂಗೇಶ್ಕರ್ ಅವರು ನಮ್ಮ ನೆನಪಿನ ಅಂಗಳದಲ್ಲಿ ಸದಾ ಚಿರಸ್ಥಾಯಿರ್ತಾರೆ ಅಂತ ನಾನು ಹೇಳಕ್ಕೆ ಇಚ್ಛೆ. ನಾಳೆ ಬೆಳಗ್ಗೆ ಹೋಗ್ತಾ ಇದ್ದೆ. ಮುಖ್ಯ ಕಾರ್ಯಕ್ರಮ ಒಂದು ಅತೀತವಾಗಿ ಗಾನಸ್ವರವನ್ನು ಶ್ರೀಮಂತಗೊಳಿಸಿತು.